ಈ ವನದೇವತೆ ನೋಡ್ತಾ ಇದ್ರೆ ಮನಸ್ಸಿಗೆ ಎಷ್ಟೊಂದು ಆನಂದವಾಗ್ತಾ ಇದೆ. ಎಷ್ಟೊಂದು ಮುದ್ದಾಗಿ ಕೂಗುತ್ತಿದೆ ಈ ಚಿಲಿಪಿಲಿ ಹಕ್ಕಿಗಳು. ಈ ನಾದವನ್ನು ಕೇಳ್ತಾ ಇದ್ರೆ ಮನಸ್ಸಲ್ಲಿ ಏನೋ ಒಂಥರ ಸಂತೋಷವಾಗ್ತಾ ಇದೆ. ಅಲ್ಲಿ ನೋಡಿದ್ರೆ ಮಲ್ಲಿಗೆ ಹೂ ಎಷ್ಟೊಂದು ಮುದ್ದಾಗಿ ಅರಳುತ್ತಾ ಇದೆ. ಅದನ್ನು ನೋಡ್ತಾ ಇದ್ರೆ ಅದರಂತೆ ನಾನು ಕೂಡ ಅರಳಬೇಕೆಂಬ ಆಸೆ ಆಗ್ತಾ ಇದೆ. ಹರಿಯುವ ನದಿ ಎಷ್ಟೊಂದು ಇಂಪಾಗಿ ಹರಿತಾ ಇದೆ. ಇದನ್ನೆಲ್ಲ ನೋಡಲು ಈ ನನ್ನ ಎರಡು ಕಣ್ಣುಗಳು ಸಾಲದು. ಸಂಜೆ ಹೊತ್ತಾಗಿದೆ. ಇಂಥ ಸಮಯದಲ್ಲಿ ಇಲ್ಲಿ ನಿಲ್ಲುವುದು ಸರಿ ಇಲ್ಲ. ಯಾಕೆಂದ್ರೆ ಇಲ್ಲಿ ದೆವ್ವ ಭೂತಗಳ ಕಾಟ ತುಂಬಾನೇ ಇದೆ. ಇಲ್ಲಿಂದ ಇಂಚರವೇ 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 ಚಂದ್ರನ ಸದೆಯಲ್ಲಿ, ಚಂದ್ರನ ಎದೆಯಲ್ಲಿ ಕಚ್ಚಗುಳಿ ಇಡುವೆನ. ಭೂಮಿ ನನ್ನದು, ಬಾನು ನನ್ನದು, ಗಾಳಿ ಬೆಂಕಿ ನೀರು ನನ್ನದು. ನನಗಿಂತ ಯಾರು ಚಂದವಿಲ್ಲ ಜನ್ಮ ಜನ್ಮದೊಳಗೆ. ಕಣ್ತುಂಬ ನೋಡಿ, ಕಿವಿ ತುಂಬ ಕೇಳಿ, ಮನ ಆನಂದಿಸುವಂತೆ ಕೇಳಿಸಿಕೊಂಡೆ. ನವಿಲಿನಂತೆ ನರ್ತನಗೈದು ಕೋಗಿಲೆಯಂತೆ ಹಾಡಿದ ಹಾಡನ್ನು, ಹರೆಯದ ಯೌವನದಲ್ಲಿ ತುಂಬಿ ತುಳುಕಾಡುತ್ತಿರುವ ನಿನ್ನ ರತ್ನದ ಅಂಚಿನಿಂದ ಮಿನುಗುವ ತಾರೆಯಾದ ಈ ಅಬಲೆ ಹೆಣ್ಣನ್ನು ದಕ್ಕಿಸಿಕೊಳ್ಳುವುದಕ್ಕೆ ಇದು ಒಳ್ಳೆಯ ಸುಸಮಯ. ಬಂಗಾರದ ಜಿಂಕೆ ಅಂತಿರುವ ಈ ರೇಣುಕನನ್ನು ನನ್ನ ರಮಣಿಯಾಗಿ ರಂಜಿಸಿದರೆ ಇವಳಂತೆ ಧ್ವನಿಗೂಡಿಸಿ ನಾನು ಎತ್ತಿ ಹಾಕಿ ದಕ್ಕಿಸಿಕೊಳ್ಳುವ ಆ ನನ್ನ ಸಹೋದರ ಮಾವ ದೇಸಾಯಿಗೌಡನ ಹಣ ಮತ್ತು ಆಭರಣದ ರಾಶಿಯನ್ನೇ ಆಮೇಲೆ ಅಗ್ನಿದೇವ ಜಮದಗ್ನಿ ನಾನು ಆಡಿಸುವ ಆಟದ ಆಳುಗಳು. ರೇಣುಕಾ, ಯಾರವರು? ನಾನೇ ನಿನ್ನ ಪಡೆದಣ್ಣ, ದೇಸಾಯಿಗೌಡನ ಫ್ಯಾಕ್ಟರಿಯ ಮ್ಯಾನೇಜರ್, ಅಲ್ಲದೆ ಅವನ ಸೋದರಳೆಯ ಸುರೇಂದ್ರ ಪಾಟೀಲ್ ಅಂತೇಳಿ. ಗೊತ್ತಾಯ್ತು. ತಾವಿಲ್ಲಿಗೆ ಬಂದ ಕಾರಣ 18ರ ಹರೆಯದ ಯೌವನದ ಬುತ್ತಿಯನ್ನು ಹೊತ್ತು ಅಬಲೆಯಾಗಿ ಖಗೋಲೆಯನ್ನು ಸುತ್ತಿ ನಿನ್ನ ಕೊರಳಿಗೆ ತಾಳಿ ಇಲ್ಲದೆ ಗೋಳಾಡುತ್ತಿರುವ ನಿನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿ ನಿನ್ನ ಪತಿಯಾಗಲು ಬಂದಿರವೆ. ಮುಚ್ಚೋ ಬಾಯಿ. ಆಫ್ಟರ್ ನೀನು ನಮ್ಮ ಅಣ್ಣನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡೋ ಮ್ಯಾನೇಜರ್. ನೀನು ನನ್ನ ಕೊರಳಿಗೆ ತಾಳಿ ಕಟ್ಟುತ್ತೀನಿ ಎಂದು ಹೇಳಲು ನಾಚಿಕೆ ಆಗೋದಿಲ್ಲವೇ ನಿನ್ನ ಹೇಸ ಜನ್ಮಕ್ಕೆ? ನನ್ನನ್ನೇನು ಕೂಳು ಕಾಣದ ದಿಕ್ಕೇಡಿ ಹೆಣ್ಣೆಂದು ತಿಳಿದುಕೊಂಡಿದ್ದೇನೋ? ಸುಮ್ನೆ ಹೊರಟೋಗೋ ಇಲ್ಲಿಂದ. ಹೊರಟು ಹೋಗಲ್ಲ ಬಂದಿಲ್ಲ ರೇಣುಕಾ. ಆ ನಿನ್ನ ಹರೆಯದ ಯೌವನದ ತುಂಬಿ ತುಳುಕಾಡುತ್ತಿರುವ ಯೌವನ ನಿನ್ನ ದೇಹದ ಸೌಂದರ್ಯ ಸುಖವನ್ನು ಸವಿಯಲು ಬಂದಿರುವೆ. ಅದು ನಿನ್ನ ಕೈಯಿಂದ ಈ ಜನ್ಮದಲ್ಲೇ ಅಲ್ಲ, 7 ಜನ್ಮದಲ್ಲೂ ಸಾಧ್ಯವಿಲ್ಲವೆಂದು ತಿಳಿದುಕೋ. ಸಾಧ್ಯವಾಗುತ್ತನೆ ಸಾಧಿಸಲು ಛಲ ತೊಟ್ಟ ಛಲಗಾರನಾಗಿ ದೊಡ್ಡ ಹೊಡೆದು ನಿಂತಿರುವ ಈ ಸುರಪತಿಯ ಇಂದ್ರ ಸುರೇಂದ್ರ ಪಾಟೀಲ್ಗೆ ಅಸಾಧ್ಯ ಎಂಬುದಿಲ್ಲ ಈ ಬ್ರಹ್ಮಾಂಡದಲ್ಲಿ. ಅಂದಾಗೆ ಕೇವಲ ಚುಡಿ ಹಾಕಿದ್ದ ಮ್ಯಾಡೆಣ್ಣಾದ ನೀನೇನು ಬಾ ಎನ್ನ ರಮಣಿ. ದೂರ ಸರಿದು ನಿಂತು ಮಾತಾಡೋ ಮತಿಹೀನ. ಹೆಣ್ಣು ಅಂದ್ರೆ ಅಷ್ಟೊಂದು ಕೇವಲವಾಗಿ ಕಾಣಬೇಡ. ಈ ಹೆಣ್ಣನ್ನು ಕೆಣಕಿದ್ದೆ ಆದ್ರೆ ಇದೇ ನಿನ್ನನ್ನು ಕೊಂದು ನಿನ್ನ ಹೊಟ್ಟೆಯನ್ನು ಬಗೆದು ನಿನ್ನ ಹೊಟ್ಟೆಯಲ್ಲಿಲ್ಲ ಕೊರಳುಗಳನ್ನು ತೆಗೆದು ಕೊರಳಿಗೆ ಹಾಕೊಂಡ ಆ ಚಾಮುಂಡಿ ಅಂತೆ ನಾನು ಒಂದು ಹೆಣ್ಣೆಂಬುದು ಮರೆಯಬೇಡ. ಬಲ್ಲವರು ಬರೆದಿಟ್ಟ ಕತೆ ಕಾದಂಬರಿ ಓದಿ ರಾಮಾಯಣ ಮಹಾಭಾರತದಂತ ಕಂತ್ಯ ಪುರಾಣ ಕೇಳಿ ಕಳೆದುಕೊಳ್ಳಬೇಡ ನಿನ್ನ ತಾಳಿ ಭಾಗ್ಯವನ್ನೇ. ನಿನ್ನ ಹೆತ್ತ ಮನ ಸಾಕ್ಷಿಯಾಗಿ
ನನಗೆ ನಿನ್ನ ಹೆತ್ತಮ್ಮನ ಸಾಕ್ಷಿಯಾಗಿ ನಿನ್ನ ಮಡದಿಯಾಗುನೆಂದು ನನಗೆ ವಚನ ಕೊಟ್ಟರೆ ಸುತ್ತೇಳು ಹಳ್ಳಿಯ ಗುರು ಹಿರಿಯರ ಸಾಕ್ಷಿಯಾಗಿ ಆ ನನ್ನ ತಾಯಿ ಶ್ರೀ ಚಂದ್ರಗಿರಿ ದೇವಿ ಸಮ್ಮುಖದಲ್ಲಿ ಕೊಟ್ಟೆವೆ ನಿನಗೆ ಮಂಗಲ್ಯವನ್ನು. ಇದನ್ನು ತಿರಸ್ಕರಿಸಿ ಹೆಣ್ಣು ಈ ಜಗದ ಕಣ್ಣು ಎಂದು ನೀನು ಹಾರಾಡಿದರೆ ಬಲಾತ್ಕಾರದಿಂದ ಮೂಡಿಸಿವೆ ನಿನ್ನ ಹೊಟ್ಟೆಯಲ್ಲಿ ಈ ಪಾಟೀಲನ ಔಷಧ ಕುಡಿಯನ್ನು. ಬಾಯಿ ಮುಚ್ಚ ಮತಿಹೀನ. ಅಲ್ಲ, ಭಾರತ ನಾರಿಯರ ಮೇಲೆ ಕಾದ ಕಪ್ಪಣದ ಸಲಾಕಿಂತ ಬರೆ ಎಳೆದಂತೆ ಮಾತಾಡ್ತಿದ್ಯಲ್ಲ. ನೀನೊಬ್ಬ ಗಂಡಸಲ್ಲ, ನೀನೊಬ್ಬ ಹೇಡಿ ಗಂಡಸು. ಹೇಡಿ ಗಂಡಸ? ರೇಣುಕಾ, ನಿನ್ನಂತ ನೂರಾರು ಹರೆಯದ ಬಾಲೆಯರನ್ನು ಹಣದಾಭರಣದ ರಾಶಿಯಲ್ಲಿ ತೇಲಾಡಿಸಿ ಸ್ವತಃ ಆಳುವ ಅರಸನಾದ ಈ ಸುರೇಂದ್ರ ಪಾಟೀಲ್ ಮನಸ್ಸು ಮಾಡಿ ಕೆರಳಿದ ಕೇಸರಿಯಂತೆ ಗರ್ಜಿಸಿದರೆ ಚೆಂಕೆಯಂತೆ ಚೀರಿಯನ್ನು ಹೆದರಿ ಬಂದು ಬೀಳುವೆ ನನ್ನ ಕಾಮದ ಸರಪಂಜರದಲ್ಲಿ. ಏನು ಏನ್ ಹೇಳ್ತಾ ಇದೀಯ? ನಾನು ನಿನ್ನ ಕಾಮದ ಪಂಜರದಲ್ಲಿ ಬೀಳಬೇಕೆ? ಏ ಮೂರ್ಖ, ನಿನ್ನ ಕಾಮದ ಪಂಜರದಲ್ಲಿ ಬೀಳಲು ನಾನೇನು ಹೇಳಿ ಹೆಣ್ಣಲ್ಲ. ನಾನು ಮನಸ್ಸು ಮಾಡಿದ್ದೆ ಆದ್ರೆ ಈ ನನ್ನ ಗರ್ತಿ ಎಂಬ ಸೇಡಿನ ಬೆಂಕಿಯಲ್ಲಿ ನಿನ್ನ ಪಂಜರವನ್ನೇ ಅರಕ್ಷಣದಲ್ಲಿ ಸುಟ್ಟು ಹಾಕಿ ಬಿಡುವೆ. ರೇಣುಕಾ, ಕೋಳಿನ ಆಸೆಗಾಗಿ ಮತ್ತು ಹೆಣ್ಣಿಗಿಷ್ಟು ಸೇಡಿರ ರೇಣುಕಾ, ಹೆಣ್ಣಿಗಿಷ್ಟು ಸೇಡಿರಬೇಕಾದರೆ ಗಂಡಿಗೆ ಇಲ್ಲವೆಂದು ತಿಳಿದುಕೊಂಡ್ರಿವೆ ಹೆಣ್ಣೆ. ಸತ್ತರು ನಿನಗೆ ಮೀಸೆ ಬರದಿರುವ ನಿನಗಿಷ್ಟು ಕೊಬ್ಬಿರಬೇಕಾದರೆ ಇನ್ನು ಬೇಡ ಬೇಡವೆಂದರು ಮತ್ತೆ ಮತ್ತೆ ಬರುತ್ತಿರುವ ಈ ಜೋಡು ಗುಂಡಿಗೆಯನ್ನು ಪಡೆದು ಬಂದ ಈ ಗಂಡು ನಿನ್ನ ಶೀಲ ಸವಿಯದೆ ಬಿಡಲಾರೆ. ಜಟದಾರೆ ಈಶ್ವರನ ಕೊರಳಿಗೆ ದಿಟನಾಗರನಾಗಿ ಸುತ್ತಿಕೊಂಡು ನರನಾಗರನಾದ ಈ ಪಾಟೀಲನನ್ನು ತಿರಸ್ಕರಿಸೋದು ಹೆಣ್ಣಾದ ನಿನ್ನ ಧರ್ಮವಲ್ಲ. ರೇಣುಕಾ, ಬೇಗ ಬಾ, ಈ ಪಾಟೀಲನ ಕೈಯಾರೆ 10 ತೊಲೆ ಚಿನ್ನದ ಮಾಂಗಲ್ಯವನ್ನು ಕಟ್ಟಿಕೊಳ್ಳಲು. ಏ ಕಟುಕ, ಏ ಪಾಟೀಲ, ಈ ನಿನ್ನ 10 ತೊಲೆ ಚಿನ್ನದ ಸರ ಕೇವಲ ನಾ ಮೆಟ್ಟುವ ಹರಕು ಚಪ್ಪಲಿಗೆ ಸಮಾನ. ಲೇ ರೇಣುಕಾ, ತೊತ್ತು ಕೋಳಿಗೂ ಗತಿ ಇಲ್ಲದ ಬಡ ಭೀಕರಿಯೇ, ಮತ್ತೊಬ್ಬರ ಸೊತ್ತಾಗಿ ಬಿದ್ದು ಹದ್ದು ಮೀರಿಸ್ತೀಯೇ ಬಂಡರಂಡೆ. ಮಾವಿನ ಹಣ್ಣಿನಂತ ಮಾಗಿ ನಿಂತ ಮಾಟಗಾರ್ತಿ ಎಣ್ಣೆ, ನಿನ್ನ ಶೀಲ ಸವೇದೆ ನಾನು ಬಿಡಲಾರೆ. ಏ ಪಾಟೀಲ, ದೂರ ಸರಿದು ನಿಂತು ಮಾತಾಡು. ನನ್ನ ಶೀಲವನ್ನು ಹಾಳು ಮಾಡಲೆಂದು ನೀ ಮುಂದಿದ್ದೆ ಬಂದಿದ್ದೆ, ಆದ್ರೆ ಎದ್ದು ಬಂದು ಎದೆಗೊಯ್ತರ ಈ ಸಮಾಜದ ಗರತಿಯರು. ಸಮಾಜ? ರೇಣುಕಾ, ಇದೊಂದು ಮೂರ್ಖ ಸಮಾಜ. ಕೇಳು ರೇಣುಕಾ, ನಿನ್ನ ಗರತಿಯ ಸಮಾಜದ ಕಥೆಯೊಂದು. ದೇವರನಂತ ಗಂಡನಿದ್ದರು ತಾಳಿ ಕಟ್ಟಿದ ಗಂಡನನ್ನು ಮಿಂಡನ ಸುಖಕ್ಕಾಗಿ ಕೊಂದ ಕಟುಗೆ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಣದಾಸೆಗಾಗಿ ತಾಳಿ ಕಟ್ಟಿದ ಗಂಡನ ತಮ್ಮ ಅರ್ಥಾರ್ಥ ತನ್ನ ಮೈದನಿಂದ ಹೊಲಸು ಚಪಲವನ್ನು ತೀರಿಸಿಕೊಳ್ಳುವ ಆಧಾರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಜಗದಲ್ಲಿ. ಅಂದ ಹಾಗೆ ನಿನ್ನ ಮಾನಭಂಗದ ಶೀಲವೆಂಬ ತೆರೆ ಹರಿದು ಕರಿ ರತ್ನ ಸ್ತ್ರೀ ಮುದ್ರಿಕೆಗೆ ಕರಿನಾಗರನಾಗಿ ಕಚ್ಚಿ ವಿಷ ಲೇಪಿಸಿದರು ಯಾವ ಗರತಿಯರು ಎದ್ದು ಬರಲಾರರು ಈ ನಿನ್ನ ಹಾಳು ಸಮಾಜದಲ್ಲಿ. ಸಾಕು, ಬಾಯಿ ಮುಚ್ಚು ಪಾಟೀಲ. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತಿದ್ದ ಮೇಲೆ ನಿನ್ನ ತಾಯಿ ನಿನ್ನ ಆದರ ಮಾಡಿ ಹೆತ್ತಿರಬೇಕು. ಕೆಟ್ಟ ಸೂಳೆ, ಹೆಚ್ಚಿಗೆ ಉಚ್ಚರಿಸಿದೆ ಆದರೆ ಹೋಗಿದೆ ಬಿಡುವೆ ನಿನ್ನ ಮೃದುವಾದ ದೇಹವನ್ನು. ಬಡೆಯಾರ ಮಾಡದೆ ಬಂದು ಬೀಳು ನನ್ನ ಬಲೆಯಲ್ಲಿ. ಈಗಲೇ ಹರಿದು ಹಾಕವೇ ನಿನ್ನ ಕ್ಷೀಲ ಕ್ಷಣದಲ್ಲೇ.
ಪಾಟೀಲ, ಮೊದಲು ಕೈ ಬಿಡು ಆ ಶ್ರೀಮಂತ ಮಹಿಳೆಯನು. ನನ್ನ ಪ್ರೇಮ ಸಮ್ಮಿಲನದಲ್ಲಿ ಸರ್ಪದಂತೆ ಸಾಗಿ ಬಂದ ನೀನ್ಯಾವನಲೇ? ಲೇ, ನಿಮ್ಮಂತ ಶ್ರೀಮಂತರ ಕಣ್ಣು ಕೀಳಲು ಬಂದ ಜಮದಾಗ್ನಿ. ಅಲೇ ಜಮದಗ್ನಿ ಎಂಬ ಇಲಿಯೇ, ಇಲಿ ಅಲ್ಲಲೇ, ನಿಮ್ಮಂತ ಕಾಮುಕರನ್ನು ಇಬ್ಬಾಗ ಮಾಡಿ ನಿಮ್ಮ ಪಾಲಿಗೆ ಬಂದ ನಾನೊಂದು ಹುಲಿ. ಲೇ ಜಮದಗ್ನಿ, ತೊತ್ತು ಕೋಳಿಗೂ ಗತಿ ಇಲ್ಲದ ಬಡಬೇಕರೇ ನನ್ನೆದುರಾಗಿ ನಿಲ್ಲುವೆ. ಲೇ, ಬಾಯಿ ಮುಚ್ಚು ಹೇಳಿಯೇ, ನೀನ್ ಎದುರಿಗೆ ಅಷ್ಟೇ ಅಲ್ಲ, ಬಡ ಅಧಿಕಾರಿ ಎಂದು ಮಾತಾಡುವ ನಿಮ್ಮೆದುರಿಗೆ ನಾನು ಹೀಗೆ ನಿಲ್ಲುತ್ತೇನೆ. ಲೇ ಪಾಟೀಲ, ಈ ಜಮದಾಗ್ನಿ ಏನಾದ್ರೂ ಬಡತನದ ಬಗೆಯನ್ನು ಬಗೆದು ನಿಂತು ಸೇಡ್ ಎಂಬ ಬಗೆದಲ್ಲಿ ಬಗೆದರೆ ನಿನ್ನ ಈ ಹೇಳಿತನ ನನ್ನ ಸೇಡಿಗೆ ಆಹುತಿ. ಲೇ ಜಮದಗ್ನಿ, ಈ ಪಾಟೀಲನ ಎದುರಾಗಿ ನಿಲ್ಲುವುದು ಒಳಿತಲ್ಲ. ಸುಮ್ಮನೆ ಹೊರಟೋಗಿಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ, ನಿನ್ನ ದೇಹ ಇಬ್ಬಾಗ ಮಾಡಿ ಇವಳ ಮಾನ ಕಾಪಾಡಲು ಬಂದಿರುವೆ. ನನ್ನ ದೇಹ ಇಬ್ಬಾಗ ಮಾಡುತ್ತೇನೆಂದು ನಿನ್ನಂತ ಎಷ್ಟೋ ಜನ ಸತ್ತು ಸುಡುಗಾಡ ಸೇರಿದರೆ ನನ್ನ ಕೈಯಲ್ಲಿ. ಈ ಪಾಟೀಲನ ಸಾಹಸವನ್ನು ತಿಳಿಯದೆ ಇಲ್ಲಿ ನಿಂತರೆ ಈಗಲೇ ಉರುಳೋದು ನಿನ್ನ ಘಟ ಖಂಡಿತ. ಘಟ ಬಿದ್ದರೂ ಹಠ ಸಾಧಿಸುವ ಈ ವೀರ ಪುರುಷ ಜಮದಾಗ್ನಿ ಹಗಲಿರುಳು ಸತ್ಯ ನ್ಯಾಯ ನೀತಿ ಎಂದು ಮುತ್ತೈದರಿಗೆ ಮುಖ್ಯ ಸ್ಥಾನ ಕೊಡಿಸಲು ಈ ಭಾರತ ಮೇಲೆ ಹುಟ್ಟಿ ಬಂದಿರುವೆ ಈ ಕೊಡಲಿಯೊಂದಿಗೆ. ಅದರಲ್ಲಿ ನೀನು ನನ್ನೆದುರಿಗೆನೆ ಗರತಿಯರಿಗೆ ಟೆನಕುವುದೇ ಆದರೆ ಹರಕೆಯ ಕೋಣದಂತೆ ನಿನ್ನನ್ನು ಕಡಿದು ನಿನ್ನ ಬಿಸಿ ರಕ್ತ ಕುಡಿದು ಪ್ರಾಣದ ಬಲೆಯನ್ನು ಕುಡಿವೆ ನಿನ್ನೆದುರೆ ಟೊಂಕ ಕಟ್ಟಿ. ಅಲೇ ಜಮದಗ್ನಿ, ಇವಳಿಗಾಗಿ ನಿನ್ನ ಪ್ರಾಣ ಕೊಡಲು ಇವಳೇ ನಿನ್ನ ಮನೆಯನ್ನೆಲ್ಲ ಸುಮ್ಮನೆ ಹೊರಟೋಗಿಲ್ಲಿಂದ. ಅಸಹಾಯಕ ಸ್ಥಿತಿಯಲ್ಲಿರುವ ಮಹಿಳೆಯನ್ನು ನಿನ್ನ ಕೈಯಲ್ಲಿ ಬಿಟ್ಟು ಹೋಗಲು ನಾನೇನು ಹೇಳಿ ಅಲ್ಲ. ಇವಳು ಅಷ್ಟೇ ಅಲ್ಲ, ಇವಳಂತ ಎಷ್ಟೇ ಮಹಿಳೆಯರು ಕಷ್ಟದಲ್ಲಿ ಕಣ್ಣೀರು ತೊಳೆತಿರುವವರಿಗೆ ನಿಮ್ಮಂತ ಗೋಮುಖ ವ್ಯಾಘ್ರ ನೆತ್ತರ ಕುಡಿವೆ. ನೆನಪಿಟ್ಟಿಕೋ, ಒಂದು ವೇಳೆ ನಿನ್ನ ಗಂಡಸಾಗಿದ್ರೆ ಬಾ ಮುಂದಕ್ಕೆ ಮುಟ್ಟವಳು ನಿನ್ನ ಕೈಯನ್ನು ನೋಡುವೆ. ಲೇ ಹೇಡಿ ಗಂಡಸೆ, ಪುಂಡ ಪುರುಷರಂತೆ ಬೊಗಳಬೇಡ. ಈ ನಿನ್ನ ಪುಂಡತನದ ಮಾತನ್ನು ಹಿಂದೆ ನಿನ್ನ ಗಂಡೆಂಬ ಪುಂಡತನದ ಎದೆಯಲ್ಲಿ ತಾಕತ್ತಿದ್ದರೆ ಆ ನಿನ್ನ ತಂದೆ ತಾಯಿಯನ್ನು ಕೊಂದ ಚಾಂಡಲರಿಗೆ ತೋರಿಸಬೇಕಾಯ್ತು ನಿನ್ನ ಸಿಂಹದ ಗರ್ಜನೆಯನ್ನು. ಪಾಟೀಲ, ಕೇಳು ಮೊದಲು ನಿನ್ನ ಜೀವನದ ಇತಿಹಾಸದ ಬಾಳ ಪುಟವನ್ನು. ನೀನ್ಯಾರನ್ನೋದನ್ನು ಮರೆತು ಸಾಕು ಸೋದರನಾಗಿ ಮತ್ತೊಬ್ಬರ ಸ್ವತ್ತಾಗಿ ಬಿದ್ದು ನೀನು ನಮ್ಮಂಥವ್ರಿಗೆ ಸೊಡ್ಡು ಹೊಡೆದು ನಿಲ್ಲುವ ನೀನೊಬ್ಬ ಶೂರನೇ. ಪಾಟೀಲ, ಮಲಗಿದ ಸರ್ಪದ ಹೆಡೆ ತುಳಿದು ಎತ್ತಿಸಿ ಬಿಟ್ಟೆ ಕಚ್ಚಿಸಲು. ನನ್ನ ತಂದೆ ತಾಯಿಯ ಕತ್ತುಸಿದ ವ್ಯಕ್ತಿ ಯಾವನೇ ಆಗಿರಲಿ ಅವನನ್ನು ದರನೆ ಎಳೆದು ತಂದು ನಮ್ಮೂರ ಕಟ್ಟನೆ ಕಡಿದು ನಮ್ಮೂರ ಅಗಸಿಯ ಬಾಗಿಲೆ ಕಟ್ಟಿ ಅವನ ರುಂಡಕ್ಕೆ ನಾ ಮೆಟ್ಟುವ ಚಪ್ಪಲಿ ಹಾರವನ್ನು ಹಾಕಿ ಈ ಮುತ್ತೈದರ ಪಾದ ನಾನು ತೊಳೆದಿದ್ದರೆ ನನ್ನ ಹೆಸರು ಜಮದಗ್ನಿಯಲ್ಲ, ನೆನಪಿಟ್ಟಿಕೋ. ಸುತ್ತೇಳು ಹಳ್ಳಿಗಿನೇ ಶ್ರೀಮಂತ ಸಿಂಹವೆನಿಸಿಕೊಂಡಿರುವ ನನ್ನ ಸಹೋದರ ಮಾವ ದೇಸಾಯಿಗೌಡನ ಬೆಂಬಲ ನನಗಿರುವಾಗ ನನಗ್ಯಾರ ಭಯವಿಲ್ಲ ಈ ನಾಡಿನಲ್ಲಿ. ಇಂದು ಇವಳನ್ನು ನೀನು ರಕ್ಷಿಸಿದ ಮಾತ್ರಕ್ಕೆ ನೀನೇನು ದೊಡ್ಡ ಶೂರ ಸರದಾರನೆಂದು ತಿಳಿದುಕೊಳ್ಳಬೇಡ. ಮುಂದೆ ಬರುವ ಗಂಧದ ಗುಡಿಯ ನಾಟಕದ ಪ್ರಯೋಗದಲ್ಲಿ ಚಕ್ರವರ್ತಿ ಎಂಬ ಖಳನಾಯಕನಾಗಿ ಬಂದು ನಿನ್ನನ್ನು ಸಿದಿಗೆ ಕಟ್ಟಿ ಸುಡುಗಾಡಕ್ಕೆ ಸೇರಿಸದಿದ್ದರೆ ನನ್ನ ಹೆಸರು ಸುರಲೋಕದ ಇಂದ್ರ ಸುರೇಂದ್ರ ಪಾಟ್ಲೇ ಇಲ್ಲ. ಬರ್ತೇನೆ. ಹೋಗು, ಅದೇ ಗಂಧದ ಗುಡಿಯಲ್ಲಿ ಬರುವ ಸುರೇಂದ್ರ ಪಾಟೀಲ ಗಂಧದ ಗುಡಿಯಲ್ಲಿ ಬರುವಂತ
ಪೃಥ್ವಿಯಿಂದ ಪರಲೋಕಕ್ಕೆ ಕಳಿಸುವ ಪುರುಷೋತ್ತಪನಾಗಿ ಬಂದು ನಿನ್ನ ದೇಹ ಇಬ್ಬಗ ಮಾಡುವುದೇ ನನ್ನ ಗುರಿ. ಓಹೋ, ತಾವೇನು ಈ ಹೊತ್ತಿನಲ್ಲಿ? ಮನೆಯಲ್ಲಿ ಕುಳಿತು ತುಂಬಾ ಬೇಜಾರಾಗಿತ್ತು. ವಾಯುವಾರ ಸುತ್ತಾಡ್ಕೊಂಡು ಬರೋಣ ಅಂತ ಹೊರಟಿದ್ದೆ. ಇಂಥ ಪಾಪಿಯಿಂದ ನನ್ನನ್ನು ಪಾರು ಮಾಡಿದ ನಿಮಗೆ ತುಂಬಾ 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 ಧನ್ಯವಾದಗಳು. ಓ, ತಾವ ಶ್ರೀಮಂತ ದೇಸಗೌಡನ ತಂಗಿ ರೇಣುಕ, ನಿಮ್ಮ ಮೇಲೇನೆ ನಿಮ್ಮ ಮಾವನದ ಕಣ್ಣು. ಇರಲಿ, ನಾನು ಬರ್ತೀನಿ. ನೀನು ಜಮದಗ್ನಿ, ನಿನ್ನ ಧೈರ್ಯ ಸಾಹಸ, ನಿನ್ನ ನಾನು ತುಂಬಾ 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 ಮೆಚ್ಚಿಕೊಂಡಿದ್ದೇನೆ. ಅಂದರೆ ತಾವು ನನ್ನ ಕೈ ಹಿಡಿಬೇಕೆಂಬ ಆಸೆ ಪಟ್ಟಿದ್ದೇನೆ. ಛೇ, ಅಗರ್ಭ ಶ್ರೀಮಂತ ದೇಸಗೌಡನ ತಂಗಿ ಹಿಡಿದು ಅಂದ್ರೆ ಸಾಮಾನ್ಯನ? ಅದರಲ್ಲಿ ನಾನು ನಿಮ್ಮ ಅಣ್ಣನ ಅಜನ್ಮ ವೈರಿ. ನಾವು ಬಡವರು, ನೀವು ಶ್ರೀಮಂತರು, ಎಲ್ಲಿಯ ಹೋಲಿಕೆ? ದಯವಿಟ್ಟು ಹಾಗೆಲ್ಲ ಮಾತಾಡ್ಬಿಡಿ. ಈ ಪ್ರೀತಿ ಎಂಬ ಪದಕ್ಕೆ ಬಡವ ಶ್ರೀಮಂತ ಅನ್ನೋ ಭೇದ ಭಾವನೆ ಇಲ್ಲ. ನಿಮ್ಮನ್ನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟೆ ಅಂತ ನಿಮ್ಮ ಅಡಿ ಹಿಡಿದು ಬೀಳ್ತಾ ಇದ್ದೆ. ಎದ್ದೇಳು ರೇಣುಕ, ಈ ಕಾಡು ದೇವತೆಯ ಸಮ್ಮುಖದಲ್ಲಿ ನೀನೇ ನನ್ನ ಬಾಳಿನ ಜ್ಯೋತಿ ಎಂದು ನಾನಿನ್ನು ಒಪ್ಪಿಕೊಂಡಿದ್ದೇನೆ. ಇದೇ ಸಂತೋಷ ವಿಷಯದಲ್ಲಿ ಒಂದು ಹಾಡು ಪ್ರೇಮ ಗೀತೆ. ಮೂರು ಸಾಗರ ಬೇಕಂತೆ ನೀ ಕೊಟ್ಟ ಪ್ರೀತಿಯ ಕೂಡಿದನು, ನೂರು ಚಂದಿರ ಬೇಕಂತೆ ನಿನ್ನ ಬೆಳಕನ್ನು ಮೀರಿಸಲು, ರೋಮಾಂಚಕ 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 ನಮ್ಮಯ ಕ್ಷಲೋಕ. ಓ ಗೆಳತಿ ಹಾಡು, ಆ ಗೆಳತಿ ಹಾಡು, ಮುಂದೆಯೂ ಆಗಿದೆ, ಗೋಡೆಯೂ ಇಂಪಾಗಿ ಸಂಗೀತ ಆಗಿದೆ. ನೀ ಬರೋ ದಾರಿಗೆ ಉಲ್ಲಾಸಿ ಚೆಲ್ಲುವೆ, ನೀ ನನ್ನ ಮನವು ನಿನ್ನನ್ನೇ ಬಯಸಿದೆ. You know me, you know me. ಕೈ ಕುಡುಕಣೆ. ನೀ ಬರೋ ದಾರಿಗೆ ಉಲ್ಲಾಸಿ ಚೆಲ್ಲುವೆ, ಈ ನನ್ನ ಮನವು ಬೇರೇನ ಬಯಸಿದೆ. ಓ ಗೆಳತಿ, ಆ ಗೆಳತಿ ಹಾಡು. ಒಲವಿನ ಗೆಳತಿ, ನನ್ನ ಮುಟ್ಟಿನ ಗೆಳತಿ, ನನ್ನ ಪ್ರೀತಿಯ ಗೆಳತಿ, ಸೋತನ ನಾನು ನಿನ್ನ ಈ ಮಾತಿಗೆ. ಒಲವಿನ ಗೆಳತಿ, ನನ್ನ ಮುಟ್ಟಿನ ಗೆಳತಿ, ಸೋತನ ನಾನು ನಿನ್ನ ಈ ಮಾತಿಗೆ. ನೋವಲ್ಲೂ ನಗುವಲ್ಲೂ ನನ್ನೆ ನಾನು ಸೋತೆ, ಗೆಲುವಲ್ಲೂ ನನ್ನೆ ನಾನು ಮರೆತೆ. ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ರೆ ನನಗ ನಿಜವಾಗ್ಲೂ ಹಾಗೆ ನೋಡ್ತಾನೆ ಇರ್ಬೇಕಂತ ಅನ್ಸುತ್ತೆ ಕಣೆ. ನನಗ
ಬರೋ ದಾರಿಗೆ ಪುರಾಣಿ ಚೆಲ್ಲುವೆ ಈ ನನ್ನ ಮನವು ನಿನ್ನನ್ನೇ ಬಯಸಿದೆ ಏಳು ಜನ್ಮದ ಪ್ರೀತಿಯ ಗೆಳತಿ ಎಂದು ನನ್ನ ಪಾಲಿಗೆ ಏಳು ಜನ್ಮದ ಪ್ರೀತಿಯ ಗೆಳತಿ ಎಂದು ನನ್ನ ಪಾಲಿಗೆ ನೋವಲು ನಗವಲು ನನ್ನ ನಾನು ಸೋತೆ ಗೆಲುವನ್ನು ನನ್ನ ನಾನು ಮರೆತೆ ನೀ ಬರೋ ದಾರಿಗೆ ಪುರಾಚಿಗಲ್ಲುವೆ ನನ್ನ ಮನವು ಏನೇನೋ ಬಯಸಿದೆ ಗೆಳತಿ क्या मौसम आया है क्या मौसम आया है रब से मस्तानी कुर्बानी करे खुशबू से बैठी फूलों के गीत गाया मुझे सरगम बरो दारिये पूरा से चल ओ गलती आई लव यू आ गलती आई लव यू ಬನ್ನಿ ಜಮಗ್ರಿ ಹೋಗೋಣ. ಆದಷ್ಟು ದಿನ ಈ ನಮ್ಮ ಪ್ರೀತಿಯನ್ನು ಗುಟ್ಟಾಗಿಡೋಣ. ಆಯ್ತು ರೇಣುಕಾ.